चुनाव शासकी अनिता कुमार स्वामी स्पर्धिसुवंत विचार के संबंध पट्टंते रामनगर दली निखिल कुमार स्वामी अवरु प्रतिक्रिया कोट्टिदारे। अनिता कुमार स्वामी अवरु सद्य चुनाव हिंदे सरिदारे, चुनाव राजकीय हिंदे सरिदारे। हिंदे मधुगिरी मत्तु रामनगर दली अनिरीक्षित स्पर्धे माडिद्रु। रामनगर दली निखिल कुमार स्वामी अवर मातुगळिवु, हिंदे मधुगिरी मत्तु रामनगर दली अनिरीक्षित स्पर्धे माडिद्रु। कळेद बारी रामनगर दिंद स्पर्धिसोदक्के ननगू कूड ओत्तड इत्तु, आद्रे सिनिमादल्लि नानु बिजी आगिद्दे, नानु स्पर्धे माडोदक्कागलिल्ल। पक्ष हेळिद्रे नाने इवागलू कूड स्पर्धेयिंद हिंदे होगोदक्के रेडी आगिद्देने, कार्यकर्तरु मुखंडरु तीर्मानिसिद्रे नाने बैक आफ् आग्तीनि अंत हेळि रामनगर दली निखिल कुमार स्वामी हेळिकेयन्न कोट्टिद्दारे। ಈ ಹಾಸನ ಟಿಕೆಟ್ ಗೊಂದಲ ಎಲ್ಲಿಂದ ಎಲ್ಲೆಲ್ಲಿ ಹೋಗಿ ಏನೇನೆಲ್ಲ ರೂಪ ಪಡ್ಕೊಳ್ತಾ ಇದೆ ಅನ್ನೋದನ್ನ ನೋಡ್ತಾ ಇದೀವಿ. ಎಸ್ ನಿಖಿಲ್ ಕುಮಾರ್ ಸ್ವಾಮಿ ಏನು ಹೇಳಿದ್ರು ಬನ್ನಿ ಕೇಳೋಣ. ನಾನು ಯಾವುದೇ ಕಾರಣಕ್ಕೂ ಅನಿತಾ ಕುಮಾರ್ ಸ್ವಾಮಿ ಅವರು ಚುನಾವಣಾ ರಾಜಕಾರಣದಿಂದ ಈಗಾಗಲೇ ಡಿಸೆಂಬರ್ 17ನೇ ತಾರೀಕು ಪಂಚರತ್ನ ಬಂದಂತ ಸಂದರ್ಭದಲ್ಲಿ ಹೇಳಿದ್ದಾರೆ. ಅವರು ಮಧುಗಿರಿನಲ್ಲಿ ಬಂದು ಅವತ್ತು ಅನಿರೀಕ್ಷಿತವಾಗಿ ಅವತ್ತು ಅನಿತಾ ಕುಮಾರ್ ಸ್ವಾಮಿ ಅವರನ್ನ ಪಕ್ಷದ ಕಾರ್ಯಕರ್ತರು ಎಲ್ಲ ಸೇರಿ ಅಲ್ಟಿಮೇಟ್ಲಿ ನಿಲ್ಲಿಸಿದ್ರು, ಗೆಲುವಾಯಿತು, ಕೆಲಸ ಮಾಡಿದ್ರು ಅಲ್ಲಿ. ತದನಂತರ ಇಲ್ಲಿ ರಾಮನಗರದಲ್ಲೂ 2018 ರಲ್ಲಿ ಚನ್ನಪಟ್ಟಣನ ಉಳಿಸಬೇಕು ಅಂತಕಂತದ್ದು ಕಾರ್ಯಕರ್ತರ ಕೂಗೇನಿತ್ತು. ಉಳಿಬೇಕು ಚನ್ನಪಟ್ಟಣ ಕ್ಷೇತ್ರ ಅಂದ್ರೆ ಕುಮಾರಣ್ಣನೇ ಬಂದು ಸ್ಪರ್ಧೆ ಮಾಡಬೇಕು ಅಂತಕಂತದ್ದು ಬಹಳ ಜನಗಳ ಕಾರ್ಯಕರ್ತರ ಕೂಗ್ಗೆ ಗೌರವ ಕೊಟ್ಟು ಕುಮಾರಣ್ಣ ಬಂದು ಚನ್ನಪಟ್ಟಣದಲ್ಲಿ ಸ್ಪರ್ಧೆ ಮಾಡಿದ್ರು, ರಾಮನಗರದಲ್ಲೂ ಅರ್ಜಿ ಹಾಕಿದ್ರು, ಎರಡು ಕಡೆ ಗೆದ್ದ್ರು. ತದನಂತರ ಪ್ರಶ್ನೆ ಉದ್ಭವ ಆಯಿತು, ಕಾರ್ಯಕರ್ತರ ಮುಖಂಡರುಗಳು ಇಲ್ಲ ಜೊತೆಲಿ ಇದ್ದಾರೆ ಕೇಳಿ, ನಿಮ್ಮ ಕುಟುಂಬದಿಂದನೇ ಯಾರಾದರೂ ಬಂದು ನಿಂತ್ಕೋಬೇಕು ಅಂದಾಗ ಅವತ್ತು ನನಗೆ ಬಹಳ ಜನ ಕೇಳಿದ್ರು. ನಾನು ಅವತ್ತು ಸಿನಿಮಾ ಮಾಡ್ತಾ ಇದ್ದೆ, ನಾನು ಹೇಳಿದೆ ಇಲ್ಲ ನೋಡಿ ನಾವು ಒಂದು ಮನಸ್ಸು ಮಾಡ್ಕೊಂಡು ಬರಬೇಕಾಗ್ತದೆ, ಜನಸೇವೆ ಅಂದ ತಕ್ಷಣ ಇದು ಸಣ್ಣದಲ್ಲ, ಇದು ಈ ವಿಚಾರ ಇದಕ್ಕೆ ಬಹಳ ದೃಢವಾಗಿ ಮನಸ್ಸು ಮಾಡ್ಕೊಂಡು ನಾವು ನಿರಂತರವಾಗಿ 24 ಗಂಟೆ ಸೇವೆ ಸಲ್ಲಿಸ್ತೀವಿ ಅಂತಕಂತ ಮನಸ್ಥಿತಿ ಇದ್ದರೆ ಮಾತ್ರ ರಾಜಕಾರಣಕ್ಕೆ ಬರಬೇಕು. ಹಾಗಾಗಿ ಇಲ್ಲ ನನಗೆ ದಯವಿಟ್ಟು ಸ್ವಲ್ಪ ಸಮಯ ಅವಕಾಶ ಕೊಡಿ ಅಂತ ನಾನೇ ಹಿಂದೆ ಸರದೆ. ಅವತ್ತು ಪದೇ ಪದೇ ಈ ತರ ದಯವಿಟ್ಟು ಹೇಳಿಬೇಡಿ, ನಮ್ಮಲ್ಲಿ ಯಾವುದೇ ಗೊಂದಲ ಇಲ್ಲ. ಆಮೇಲೆ ಇವತ್ತು ದೇವೇಗೌಡರು ಸಾಹೇಬರು 30 ವರ್ಷದಿಂದ ಹೋರಾಟದ ಹಿನ್ನೆಲೆಯಲ್ಲಿ ರೈತರ ಪರವಾಗಿ ನಿಂತು ಕಷ್ಟಪಟ್ಟು ಈ ಪಕ್ಷನ ಕಟ್ಟಿದ್ದಾರೆ. ಈ ಪಕ್ಷನ ಉಳಿಸತಕ್ಕಂತದ್ರಲ್ಲಿ ನಾವೆಲ್ಲ ಪ್ರಾಮಾಣಿಕವಾಗಿ ಇವತ್ತು ನಿಲ್ಲಬೇಕಾಗ್ತದೆ.